ಬೆಂಗಳೂರು ಮೈಸೂರು ಹೆದ್ದಾರಿಯನ್ನ ಏನು ಲೋಕಾರ್ಪಣೆಗೊಂಡ ನಂತರ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇದೆ. ಇವತ್ತು ಜೆಡಿಎಸ್ ನ ರಾಜ್ಯಾಧ್ಯಕ್ಷರಂತ ನಿಖಿಲ್ ಕುಮಾರಸ್ವಾಮಿಯರ ನೇತೃತ್ವದಲ್ಲಿ ಕಣ್ಮಿಣಕಿ ಟೋಲ್ ಪ್ಲಾಜಾ ಮುಂಭಾಗ ಒಂದು ಪ್ರತಿಭಟನೆ ನಡೀತು. ಪ್ರತಿಭಟನೆ ಮಾಡ್ತಾ ಇದ್ದವ್ರನ್ನ ಪೊಲೀಸರು ಬಂಧಿಸುವಂತ ಕೆಲಸ ಕೂಡ ಮಾಡಿದ್ದಾರೆ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಾ, ಪ್ರತಿಭಟನೆ ಮಾಡೋರನ್ನ ಬಂಧಿಸುವಂತ ಕೆಲಸ ಕೂಡ ಆಗ್ತಾ ಇದೆ ಸರ್? ಇವತ್ತು ಬಿಜೆಪಿ ಸರ್ಕಾರ ಅವರ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ರಲ್ಲಿ ನಿಸೀಮರು, ಯಾವುದೇ ಸಂಶಯ ಇಲ್ಲ. ಹಲವಾರು ಉದಾಹರಣೆಗಳು, ನಿದರ್ಶನಗಳು ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು. ಇವತ್ತು ತಾವೇ ಮಾಧ್ಯಮದವರು ಇವತ್ತು ನನ್ನ ಜೊತೆಯಲ್ಲಿದ್ದೀರಿ. ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಪ್ರಾಧಿಕಾರದ ಅಧಿಕಾರಿ ಯಾರಿದ್ದಾರೆ, ಬಂದು ಕೂತ್ಕೊಂಡು ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಲಿ, ಕ್ಲಾರಿಫಿಕೇಶನ್ ಕೊಡಲಿ, ಕ್ಲಾರಿಟಿ ಕೊಡಲಿ. ಇದು ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಅಲ್ಲ ಸರ್, ಇದು ಜನಸಾಮಾನ್ಯರು, ಕಾಮನ್ ಮ್ಯಾನ್ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನಾವು ಧ್ವನಿಗೂಡಿಸ್ತಾ ಇದ್ದೇವೆ ಅಷ್ಟೇ. ಇವತ್ತು ಈ ರೀತಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಬೆಂಬಲಿಗರು ಇವತ್ತೇನು ಇಲ್ಲಿ ಅನ್ಯಾಯ ನಡೀತಾ ಇದೆ ಈ ಒಂದು ರಸ್ತೆ ವಿಚಾರವಾಗಿ. ಫ್ರೀಡಂ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇದ್ರ ಬಗ್ಗೆ ಅಧಿಕಾರಿಗಳು ಕೂಡಲೇ ಕೂತ್ಕೊಂಡು ಬಂದು ನಮಗೆ ಕ್ಲಾರಿಫಿಕೇಶನ್ ಕೊಡೋವರೆಗೂ ನಾವು ಇಲ್ಲ ಎದೇಳೋದಿಲ್ಲ ಅಂತಕ್ಕಂಥದ್ದು ಬಹಳ ಸೂಕ್ಷ್ಮವಾಗಿ ಹೇಳ್ತೀನಿ ನಾನು. ಪ್ರಮುಖವಾಗಿ ಪಿ ಡಿ ಅವರು ಹೇಳುವಂಥದ್ದು, ಕನೆಕ್ಟಿವಿಟಿ ರಸ್ತೆಯನ್ನು ಕೊಟ್ಟರೆ ಅವರು ಟೋಲ್ ಅನ್ನು ಕಟ್ಟಿಕ್ಕೆ ಹೆದ್ದಾರಿಗೆ ಬರೋಲ್ಲ, ಸರ್ವಿಸ್ ರಸ್ತೆಯಲ್ಲೇ ಓಡಾಡ್ಬಿಡ್ತಾರೆ ಅಂತ ಅವ್ರು ಹೇಳುವಂಥದ್ದು. ಸರ್, ಅವ್ರು ಏನೇ ಹೇಳಲಿ, ಇಲ್ಲಿ ಬಂದು ಕೂತ್ಕೊಂಡು ದಯಮಾಡಿ ತಾವು ಮಾಧ್ಯಮ ಸ್ನೇಹಿತರಿದ್ದೀರಿ. ಇವತ್ತು ರಾಜ್ಯದ ಜನತೆಗೆ ತಮ್ಮ ಮೂಲಕವಾಗೇ ವಿಚಾರಗಳು ತಿಳಿಬೇಕಾಗಿದೆ. ಬಂದಿಲ್ಲಿ ಕೂತ್ಕೊಂಡು ಚರ್ಚೆ ಮಾಡಲಿ, ನಾವು ರೆಡಿ ಇದ್ದೀವಿ ಚರ್ಚೆಗೆ. ಟೋಲ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ, ಜೊತೆಗೆ ಸ್ಥಳೀಯರು ಓಡಾಡಲಿಕ್ಕೂ ಕೂಡ ಟೋಲ್ ಅನ್ನು ಕಟ್ಟುವಂಥ ಪರಿಸ್ಥಿತಿ ಇರುವಂಥದ್ದು. ಸರ್, ಫಾಸ್ಟ್ ಆಗಿರೋರಿಗೆ 135 ಇಲ್ಲಾರೆ 220 ರೂಪಾಯಿ. ಈಗ ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಕೂತ್ಕೊಂಡು ಚರ್ಚೆ ಮಾಡಲಿ. ನಾವು ನೋಡಿ ಸರ್, ಬಹಳ ಶಾಂತಿಯುತವಾಗಿದ್ದೀವಿ. ಒಂದು ನಿಮಿಷ ಸರ್ ಪ್ಲೀಸ್. ಇಲ್ಲಿ ನಾವು ಯಾವ ಗಲಾಟೆಗಳು ಮಾಡಿಲ್ಲ, ಗಲಭೆನೂ ಮಾಡಿಲ್ಲ. ನಾವು ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಕೊಡಕ್ಕೆ ಇಲ್ಲಿ ಬಂದಿಲ್ಲ. ಸಾರ್ವಜನಿಕರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧವಾಗಿ ನಾವು ಇವತ್ತು ಧ್ವನಿ ಗುಡಿಸ್ಬೇಕಾಗ್ತದೆ. ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ದಯವಿಟ್ಟು ನಿಮ್ಮ ಅಧಿಕಾರಿಗೆ ಬಂದು ಕೂತ್ಕೊಂಡು ಕ್ಲಾರಿಫಿಕೇಶನ್ ಕೊಡಕ್ಕೆ ಹೇಳಿ ಪ್ಲೀಸ್. ಹಿಂದೆ ಕೂಡ ಜೆ ಡಿ ಎಸ್ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದು, ಜೊತೆಗೆ ನಿತಿನ್ ಗಡ್ಕರಿ ಅವ್ರನ್ನು ಕೂಡ ಕುಮಾರಸ್ವಾಮಿ ಅವರು ಮೀಟ್ ಮಾಡಿ ಇದ್ರ ಬಗ್ಗೆ ಸಮಸ್ಯೆಗಳನ್ನ ಹೇಳಿದರು. ಮತ್ತೆ ಏನಾದರೂ ಈ ಸಮಸ್ಯೆಗಳನ್ನ ಹೇಳುವಂಥ ಪ್ರಯತ್ನ ಆಗುತ್ತಾ ಸರ್? ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಒಂದು ಈ ರಸ್ತೆಯ ಒಂದು ಹೆದ್ದಾರಿಯ ನ್ಯಾಷನಲ್ ಹೈವೇ ವಿಚಾರವಾಗಿ ಇವತ್ತೇನು ನಮ್ಗೆ ಆಗ್ತಾ ಇರ್ತಕ್ಕಂಥ ಒಂದು ಅನ್ಯಾಯ ಇದೆ. ಈ ವಿಚಾರವಾಗಿ ನಿನ್ನೆ ದಿನ ಕೂಡ ನಾನು ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮನೆಗೆ ಭೇಟಿ ಕೊಟ್ಟು ಸುದೀರ್ಘವಾಗಿ ಈ ವಿಚಾರವಾಗಿ ಚರ್ಚೆಯನ್ನು ನಡೆಸಿದ್ದೇನೆ. ಅವರೂ ಕೂಡ ಅವ್ರ ಕಡೆಯಿಂದ ಇವತ್ತು ಪತ್ರಗಳನ್ನ ಬರೀತಕ್ಕಂಥದ್ದಿರ್ಬೋದು, ಕೇಂದ್ರ ಸರ್ಕಾರ ಗಮನವನ್ನು ಸೆಳೆದು ಇವತ್ತು ಇಲ್ಲಿ ನ್ಯಾಯವನ್ನು ದೊರಕಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಸ್ಥಳೀಯರಿಗೆ ಇಲ್ಲಿ ಉದ್ಯೋಗವನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ಆರೋಪ ಕೂಡ ಕೇಳ್ಬರ್ತಾ ಇರುವಂಥದ್ದು. ಸ್ಥಳೀಯರಿಗೆ ಟೋಲ್ ಪ್ಲಾಜಾಗಳಲ್ಲಿ ಉದ್ಯೋಗವನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು. ಸರ್, ಉದ್ಯೋಗ ಒಂದೇ ಅಲ್ಲ, ಇವತ್ತು ಪರಿಸ್ಥಿತಿ ಏನಾಗಿದೆ, ಇಲ್ಲಿವರೆಗೂ ಇವತ್ತು ಬೆಂಗಳೂರು ಹಾಗೂ ಮೈಸೂರು ರಸ್ತೆನಲ್ಲಿ ಎಷ್ಟು ಜನ ಬೀದಿ ಬದಿ ವ್ಯಾಪಾರಿಗಳಿದ್ರು, ಎಷ್ಟು ಜನ ಟೀ ಅಂಗಡಿ ಇಟ್ಕೊಂಡಿದ್ದಾರೆ, ಎಷ್ಟು ಜನ ಇವತ್ತು ಹೊಟ್ಟೆಪಾಡಿಗೋಸ್ಕರ ಜೀವನ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಇವತ್ತು ಬೀದಿಗೆ ಬಂದಿದ್ದಾರೆ. ಹಂಗಂದರೆ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಬಹುಶಃ ನಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದೆ ಕನ್ನಡಿಗರಿಗೆ, ಇದು ಕೇವಲ ಶ್ರೀಮಂತರಿಗೆ, ಆರ್ಥಿಕವಾಗಿ ಸದೃಢವಾಗಿರ್ತಕ್ಕಂಥವ್ರಿಗೆ ಮಾತ್ರ ಈ ರಸ್ತೆ ಬಳಕೆ ಮಾಡಬೇಕು. ರೈತರುಗಳಿಗೆ, ಸ್ಟೂಡೆಂಟ್ಸ್ಗೆ, ಜನಸಾಮಾನ್ಯರಿಗೆ ಈ ರಸ್ತೆ ಅಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಇವತ್ತು ನಮ್ಗೊಂದು ಸಂದೇಶ ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರತಾಪ್ ಸಿಂಹ್ ಅವರು ಹೆಚ್ಚಿನ ಕ್ರೆಡಿಟ್ ತಗೊಳ್ಳಿಕ್ಕೆ ಮುಂದಾಗಿದ್ರು, ಜೊತೆಗೆ ಈ ಸಮಸ್ಯೆಗಳನ್ನು ಪದೇ ಬಂದು ಫೇಸ್ಬುಕ್ಕಲ್ಲಿ ಲೈವ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಹೇಳ ಸರ್. ನಿನ್ನೇನೋ ಅವ್ರು ಒಂದು ಮಾತು ಹೇಳಿದ್ದಾರೆ, ಒಂದು ಮನೆ ಕಟ್ಸಿದಾಗ್ಲೇ ಪ್ಲಂಬಿಂಗ್ ಸಮಸ್ಯೆ, ಎಲೆಕ್ಟ್ರಿಕಲ್ ಸಮಸ್ಯೆ, ಮತ್ತೊಂದು ಸಮಸ್ಯೆ ನಿರಂತರವಾಗಿರ್ತದೆ ಅಂತ. ಇದು ನಮ್ಮನೆ ನಿಮ್ಮನೆ ಪ್ರಶ್ನೆ ಅಲ್ಲ ಸರ್, ಇದು ಸರ್ಕಾರಿ ಕೆಲಸ, ಇದು ಸಾರ್ವಜನಿಕರ ಕೆಲಸ. ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಇವತ್ತು ಈ ನ್ಯಾಷನಲ್ ಹೈವೇ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ರು ಅನ್ನೋದಾದರೆ, ಈ ರೀತಿಯಾದಂಥ ಬಾಲಿಶವಾದಂಥ ಹೇಳಿಕೆಗಳು ವೆರಿ ಚೈಲ್ಡಿಶ್ ನನ್ನ ಅಭಿಪ್ರಾಯದಲ್ಲಿ. ಒಬ್ಬ ಜನಪ್ರತಿನಿಧಿಯಾಗಿ ಒಂದು ಪತ್ರಿಕಾ ಇದರಲ್ಲಿ ಕೆಲಸ ಮಾಡಿ ರಂಗದಲ್ಲಿ, ಹಲವಾರು ವಿಚಾರಗಳ ಬಗ್ಗೆ ಅವರು ಕಾಲಮ್ಗಳು ಬರೆಯೋರು, ಕರೆಕ್ಟ್ ಅಲ್ವೇ? ಇದ್ರ ಬಗ್ಗೆ ಬರೀಲಿ ಕಾಲಮ್ಮು. 80 ಜನ ಸಾವನ್ನಪ್ಪಿದ್ದಾರೆ ಇವತ್ತು ಆಲ್ರೆಡಿ. ಈಗ ತಾನೇ ಇನ್ನೂ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡೋಗಿ 2 ದಿನ ಆಗಿಲ್ಲ,
ಮತ್ತೆ ರಸ್ತೆ ರಿವರ್ಕ್ ಮಾಡ್ತಾ ಇದ್ದಾರೆ ಫ್ಲೈಓವರ್ ಮೇಲೆ, ಇದ್ರ ಬಗ್ಗೆ ಚರ್ಚೆ ಮಾಡಲಿ. ಇಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಜಯರಾಮ್ ಜೊತೆ ಪ್ರವೀಣ್ ಎಂಎಚ್ ಪವರ್ ಟಿವಿ ರಾಮನಗರ. ಫ್ರೀಡಮ್ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.